ಹಲೋ ಗೈಸ್ ಆ್ಯಂಡ್ ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್ ದಿ ಅಡ್ವೆಂಚರ್ ಮಾಫಿಯಾ. ಇವತ್ತೊಂದು ಮಾರ್ನಿಂಗ್ ರೈಡ್ ಹೊರಟಿದ್ದೇವೆ. ನಾನು ನನ್ನ ಕಸಿನ್ ಒಬ್ಬರು 220 F ಬರ್ತಾರೆ. ಆಮೇಲೆ ನಮ್ಮ ಜೊತೆ ಒಂದು ಎಕ್ಸ್ಪಲ್ಸ್ ಗ್ಯಾಂಗ್ ಇದೆ. ಸೊ ಅವ್ರ ಜೊತೆ ಇವಾಗ ನಾವು ಇಲ್ಲಿಂದ ಇಬ್ಬರು ಕಳಸ ರೂಟ್ಗಾಗಿ ಹೋಗ್ತೀವಿ. ಅಲ್ಲಿ ಕಳಸ ರೀಚ್ ಆದಮೇಲೆ ಅಲ್ಲಿ ಬಾಯ್ ಸಿಗ್ತಾರೆ. ಆಮೇಲೆ ಒಂದು ಒಳ್ಳೆ ಲೊಕೇಶನ್ ಇದೆ, ತೋರಿಸ್ತೀನಿ. ಹಾಂ, ಓಕೆ, ಸೆಟ್ ಗ್ಲೌಸ್. ಇದು ಮಾತ್ರ ಚಚ್ತಾರೆ ಅಂತ ಪಕ್ಕ ಗೊತ್ತು. ನಿಮಿಷ. ಹಾಂ ಅಂದ? ಓ, ರೆಡ್ ಕಲರಾ ಅಂದ? ಕಿಕ್ಕಲ್ಲಿ ಸ್ಟಾರ್ಟ್ ಮಾಡೋ ಮಜಾನೇ ಬೇರೆ. ನಾನು okay, all set. I hope no one will crash. ಒಳ್ಳೆ ಮಜಾ ಇದೆ ನಾನು ಹೋಗ್ಬೇಕಿತ್ತು. Holy front tire shit, exhaust ಮಾತ್ರ sexy ಇದೆ bro. ಓಕೆ, ಆಫ್ ರೋಡ್ ಸ್ಟಾರ್ಟ್ ಆಗಿದೆ ಅನಿಸುತ್ತೆ. ನಮ್ಮ ಫಸ್ಟ್ ಟೈಮ್ ಈ ಪ್ಲೇಸ್ಗೆ. ಹೋಪ್ ಎವ್ರಿಥಿಂಗ್ಸ್ ಗೋ ಗುಡ್. ಗಾಡಿ ಬರುತ್ತೆ. ಆ್ಯಕ್ಚುಲಿ ಅಗ್ರಿ, ಇಟ್ಸ್ ಅವರ್ ಮಿಸ್ಟೇಕ್. ಅಂತ ಓಕೆ, ಆಲ್ ಸೆಟ್. ಆದಷ್ಟು ಬೇಗ ಹಾಕ್ಸ್ಬೇಕು ಅನ್ಸುತ್ತೆ. ಒಳ್ಳೆ ಮಜಾ ಬರುತ್ತೆ.
ತುಂಬ ಡೀಪ್ ಟರ್ನ್ಸ್ ಇದೆ ಬ್ರೋ. ಫ್ರಂಟ್ ಟೈರು ಫ್ಲಾಟ್ ಆಗಿ ಕಂಟ್ರೋಲ್ ಇಲ್ಲ. ಮಾತ್ರ ಸಾಕಾಗಿದೆ ಗುರು. ಅಯ್ಯೋ ನನ್ನ ಡೈಲಾಗ್ಲೇ ಮಿಸ್ ಮಾಡ್ಕೊಳ್ತಿದ್ರ ಅಂತ. ಅಷ್ಟೊಂದು ಫೇಮಸ್ ಆಗಿಲ್ಲ. ಸಾಕು. ಹೋಳಿ ಮಾಡಿ ಆರಿಸ್ತಿದ್ದ ನಮ್ಮ ಮರ್ಯಾದೆ ತೆಗ್ಬಿಟ್ಟ. ಇಟ್ಸ್ ನಾಟ್ ಅಬೌಟ್ ಬೈಕ್ ಮ್ಯಾನ್, ಇಟ್ಸ್ ಆಲ್ ಅಬೌಟ್ ಹೂ ರೈಡ್ಸ್. ಆ ಥರ 220 ಲವರ್ಸ್ ಅಂತೂ ಸೈಕ್ ಆಗಿರ್ತಾರೆ ಇವಾಗ ಬಿಡಿ. ರೈಟ್ ಹ್ಯಾಂಡ್ ಅಂತೂ ಇವಾಗ ಇಡ್ತಾ ಇದ್ದಾವೆ ಮಾಯ್ ಯಾವ್ದ ಪೋಪಟ್ಟಿಗೆ ಅವು ಟೋಟಲ್ 22K ಅಂತಿದೆ. ಫುಲ್ ಸಿಸ್ಟಮ್ ಒಂದು ಕಟ್ಟದ ಒಂದೇ ಪೈಪಾ? ಒಂದೇ ಪೈಪ್. ಮಸ್ತ್ ಸ್ಮೂತ್ ಪವರ್ ಆಪುಜಿ ಮಾತ್ರ ಎಂತ ಆಪುಂಡ ಹೀಟ್ ಆಪುಂಡ ಮಸ್ತ್ ಸ್ಮೂತ್ ಕೊರಂಡ ದಮ್ಮು ಕಟ್ಟುಂಡು ಅಂಚ ಅವು ಥ್ರಾಟಲ್ ಬರೋನೆ ಕೊರೋಡು ಕಂಪ್ಲೀಟ್ ವಾಪಸ್ ಫಾಸ್ಟ್. ಮಾರ್ನಿಂಗ್ ಏನು ಕಾಣಿಸಿಲ್ಲ ಮ್ಯಾನ್. ಓ ಫಾಕ್ ಆಫ್ ರೋಡ್ ಮಾಡಿದ್ದೀಯಲ್ಲ. ಓ ಡೌನಲ್ಲಿ ಸ್ವಲ್ಪ ಭಯ ಜಾಸ್ತಿ, ಕಷ್ಟ. ಫಾಕ್ 220.
ಲೊಕೇಶನ್ ಗುರು ಸಾಕಾತ್ ಮಾತ್ರ. ವಾವ್ ಸೂಪರ್ ಮ್ಯಾನ್. ಮಾನ್ಸೂನಲ್ಲಿ ಫಿಕ್ಸ್. ಕಮಾನ್ ಬಾಯ್ಸ್. ನಂದು ಇನ್ಸ್ಟಾ 360 ಇರಬೇಕಿತ್ತು ಅನ್ಸುತ್ತೆ. ಕಲ್ರು ಹಿಂಗೆ ವೀಲ್ ಹಿಡಿಯೋದು. ರೋಡೆ ಶುಡ್ ಬಿ ಕೇರ್ಫುಲ್. ಅವಳು ಜನಿ ಅಲ್ಲ ಕಲ್ಕೊರ ಅಲ್ಲ ಆಡ ಬನ್ನಿ ಆಯ ಸೂಚಂಡಿ ಅಪ್ಪನಿಗೆ ಬರ್ತಾ ಅಂದಿ sexy.